जन कमे बेको ऐन प्रॉब्लम बेड़े सरकार के निम्बल सरकार रच्चा अदृष्ट दयवेल नम वोटी दय बेड़ेनती नावे आ बेड़े मुंे अस्े ना अल पोस्ट मुख्यमंत्री प्रधानमंत्री अल अल नम्बर भ्रमे आगे आ पोस्ट यह पोस्ट इला बेड़ प्रजाकी मुख्यमंत्री आज एस ओपि फॉलो यंत्री आज फॉलो डिसीशन तक बारे नम इन सरकार रचने जन निर्धार अदर प्रकार आगत अल ना सूचित जन सूचितर नोड़ नूर जन केद्रीवर इविष्ट जन ना मुंह हिड़ती नोड्रप इष्ट जन निर इष्ट जन वोट कलरा यार आगे निम्हे अंत केती उपेन्द्र ना सीएम यू सी एम सर नान सर नान प्रजाप्रभुत्व राज नन या मंत्री मैं ट्रई मीर नोड़ आ टाइम आ टाइम मत ना केल्ती नोड़प नानी केस नानेलो नानो सिनिमी अंदे नान कमा मुख्यमंत्री आगे आवर हेल्थ सिनिमा हाँ नानेन तक अदेर ना तक प्रजाकी अल प्रजाप्रभुत्व अल प्रजानीति अल प्रजा कारण अल जन ऐन अद्वन तकनी यारू अस्टे कूड़े नावे तपेन गा हद् लक्ष कोटि प्लस नम जल संपत् वन्य संपत् संपत् बिटबिड़ी बरी ना दुडता रईट फुल नन बरकोटो नहीं वर्ष सूम्ने आगती बेदी सर निम्बिड़ी ना हाँ जी पी ए फुल नानंदे क्वेश्चन केती मन केसगार इकती अदे मन फुल इंचार्ज को ओनर आगे केल्तीलवा अस्पे लंगे पेट्रोल एस्टे गाड़ी केतीवलवा देश नम मन अल्वा नावेलू इनवाल्व आगेलवा खंडित अल्वा सर प्रजाप्रभुत्व अंदर अल हेल्ता सर नाने सर संविधान हेल्ता है सर अल्वा सर डेमोक्रेसी अट्ठे जन सेलेक्टी अब जन नायक सेलेक्टी मर्तोगती जवाबारिया नावे जवाबारी तगोली अंत यंगस्टर्स हेल्ता जवाबारी तक नमेल बिटबिड़बे याकंद्रे निगू डौटिबाद इलेक्ट जन नंबर साध्य नहीं नंबर नंबर हे नम्ती मिशीन हिंग कोई कोई सौंडी इवन आनेस्ट अंतबाई अल्वा हिंग हेल्ती यार आनेस्ट अंत सो अदे सूत्र अरे अधिकार नम यार कईलू इबार् जन कई केस नानु अल्वा सर अदिना इन नमिके इन सर ऐनम करेक्ट निम्बे निम्बलवा सेवकर अल सर कार्मिकर ना मत सेवकर अंदुटो बर्ती ना सेवे मती अंदु आ सेवे अद अर्थने सर हण तक संबल तक सेवेन केसना सर संबल तक केस ते अल्वा अद्माता अस्े ना इला इनमेल आगत सर इनमेल आगते खंडित नम नेक्स्ट जनरेशन मेसेज तलपली अटलीस्ट नावे सीरी ऐनो नावे यार कौरी सोलो गेलो योचने निजवा योचने ना योचने मेसेज तलपली अटलीस्ट यह मेसेज हें तलते मत नम्बेलास तलते खंडित सति वो मिराकल आगते अंदी या नन बंद इनफार्मेशन प्रकार नानू कूड़ा कड़े कलेक्टर इंटेलिजेंस रिपोर्ट अंतरलम आता बहुत मुख्यवाद पात्र उत्तम प्रजा के पक्ष वह सती
ಅದನ್ನ ನಾನು ಹೇಳಲ್ಲ. ಅದನ್ನ ಸಸ್ಪೆನ್ಸ್ ಇರಲಿ, ನಿಮ್ಗೆ ಸದ್ಯನೇ ಗೊತ್ತಾಗತ್ತೆ. ಆಮೇಲೆ ಸರ್ ನೀವು 100 ಹೇಳಿದ್ರೆ 25 ಬಂತಲ್ಲ ಸರ್ ಅಂತ ಬರ್ತೀನಿ. ಏನ್ ಥಾಟ್ ಇಲ್ಲ ಸರ್, ನಮ್ ಸರ್ ನಮ್ ಥಾಟ್ ಅನ್ನ ನೀವು ಯಾರು ಅಲ್ಲಗಳಿರಿ. ನಾನು ಹೇಳ್ತಿರೋದು ಒಂದೇ ಥಾಟು ಸರ್, ಜನಕ್ಕೆ ಅಧಿಕಾರ ಕೊಡಿ, ಅವ್ರನ್ನ ಕೇಳಿ ನಾವು ಕೆಲಸ ಮಾಡೋಣ. ಇದನ್ನ ಯಾರ ತಪ್ಪು ಅಂತ ಹೇಳ್ಬಿಡ್ಲಿ. ನೀವು ಎಷ್ಟೋ ರಾಜಕೀಯ ಇದಕ್ಕೆ ಹೋಗ್ತಿರಲ್ಲ, ಅವ್ರನ್ನ ಕೇಳಿ, ದಯವಿಟ್ಟು ಒಂದ್ಸತಿ ಕೇಳಿ. ನೀವು ಯಾರು ಕೇಳೋದೇ ಇಲ್ಲ ಸರ್. ಯಾವುದೋ ಒಂದು ಪಕ್ಷ, ನನ್ನ ಹೆಸರು ಹೇಳ್ಬಿಡಿ, ನಮ್ಮ ಪಕ್ಷದ ಹೆಸರು ಹೇಳ್ಬಿಡಿ ಸರ್. ಯಾವುದೋ ಪಕ್ಷ ಹೇಳ್ತೀವಿ, ನಿಮ್ಗೆ ಕೇಳಿ ಎಲ್ಲ ಮಾಡ್ತೀವಿ ಅಂತ. ನೀವು ಮಾಡ್ತೀರಾ ಸರ್ ಅಂತ ಕೇಳಿ, ಕೇಳ್ಬೋದಲ್ವಾ? ನೀವೇ ಡಿಸೈಡ್ ಮಾಡಿ ಅದನ್ನ. ಅಲ್ಲ ನಾನು ಇವಾಗ ಹೇಳ್ಬೇಕಲ್ಲ, ನಾನು ಈ ಪಕ್ಷದ ಬಿ ಟೀಮ್, ಆ ಪಕ್ಷದ ಎ ಟೀಮ್ ಅಂತ ನಾನು ಹೇಳ್ತಿರೋ ಒಂದು ಕೂಡ ಯಾವುದೇ ಪಕ್ಷಕ್ಕೂ ಸಂಬಂಧನೇ ಇಲ್ದಿರೋ ಹೇಳ್ತಿದ್ದೀನಲ್ಲ. ಯಾವ್ದಾರ ಪಕ್ಷದ್ದು ಒಂಥರ ಆ ಪಕ್ಷದ ಐಡಿಯಾಲಜಿ ನಾನು ಹೇಳಿದ್ರೆ ನೀವು ಹೇಳ್ಬೋದು ಈ ಪಕ್ಷದ ಈ ಟೀಮು ಆ ಟೀಮು ಅಂತ. ನಾನು ಹೇಳ್ತಿರೋದು ನೀವೇ ಹೋಗಿ ಕೇಳ್ಬಿಡಿ ಸರ್, ನಿಮ್ದು ಯಾವುದೋ ಒಂದು ಬಿ ಟೀಮ್ ಹೇಳ್ತಿದ್ದೆ, ನೀವೇ ಹೇಳ್ಬಿಡಿ ಸರ್ ಅದನ್ನ ಅಂತ. ಏನ್ ಹೇಳಿ ಸರ್, ದಯವಿಟ್ಟು ಜನಕ್ಕೆ ಅಧಿಕಾರ ಕೊಡಿ ಸರ್, ಜನರನ್ನ ಕೇಳಿ ಸರ್, ಅವ್ರನ್ನ ಕೇಳಿ ಸರ್, ಅವ್ರು ಹೇಳ್ತಾರೆ ನಿಜವಾದ ಪ್ರಾಬ್ಲಮ್ ಏನು ಅಂತ ಅಂತ ಕೇಳಿ ಅಷ್ಟೇ ಅಲ್ವಾ ಇವ್ರೆ. ಇದ್ರಲ್ಲಿ ಏನಿದೆ ಅಂತ ವಿಶೇಷ ಏನು ಮಾಡಕ್ಕಲ್ಲ ಸರ್. ಸರ್ ಇವಾಗ ನೋಡಿ, ಎರಡು ದಾರಿ ಇದೆ ಸರ್, ನಾವೊಂದು ದಾರಿ ಹೇಳ್ತಾ ಇದೀವಿ, ಇನ್ನೊಂದು ದಾರಿ ಇದೆ. ಕೆಲವೊಂದು ಆ ದಾರಿನೇ ಕರೆಕ್ಟ್ ಅನ್ಸರ್ ಅವ್ರು ಹೋಗ್ತಾರೆ, ಅದ್ರಲ್ಲಿ ಏನ್ ತಪ್ಪಿಲ್ಲ. ಮೋಸ್ಟ್ಲಿ ಅದೇ ಚೆನ್ನಾಗಿರ್ಬೋದು, ನಮ್ಗೇನ್ ಗೊತ್ತು. ಇವತ್ ನನಗ ಅನ್ನಿಸ್ತಿದೆ ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ, ನಮ್ ಇಷ್ಟು ಜನಕ್ಕೆ ಅನ್ನಿಸ್ತಿದೆ ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ, ಒಂದಷ್ಟು ಜನಕ್ಕೆ ಅನ್ನಿಸ್ಬೋದು. ಇಲ್ಲ ರೀ, ಅದೇ ಕರೆಕ್ಟ್ ರೀ, ಯಾರೋ ಒಬ್ಬ ಬಿಟ್ಕೊಡೋಣ, 5 ವರ್ಷ ಕೊಟ್ಬಿಟ್ಟು ಅವ್ರು ಮಾರ್ಕ್ ಅಂತಂದ್ಬಿಡ್ರಿ, ಏನೋ ಒಂದಷ್ಟು ಕೊಡ್ತಾನೆ, ಆರಾಮಾಗಿರ್ತೀನಿ, ನಮ್ಗೆ ಯಾಕೆ ರೀ ತಲೆ ಬಿಸಿ ಅನ್ಕೊಬೋದು. ಮೇ ಬಿ ಅದೇ ಕರೆಕ್ಟ್ ಇರ್ಬೋದು ಬಿಡಿ. ಅಲ್ಲ ವರ್ಕ್ ಆಗೋದು ನಿಮ್ಗಳೆಲ್ಲ ಸಪೋರ್ಟ್ ಇಂದ ವರ್ಕ್ ಆಗತ್ತೆ. ನೀವು ವೋಟ್ ಮಾಡೋದ್ರಿಂದ, ನೀವು ಈ ಐಡಿಯಾಲಜಿಗೆ ಸಪೋರ್ಟ್ ಮಾಡೋದ್ರಿಂದ ಅದಾಗತ್ತೆ. ಇವಾಗ ಒಬ್ಬ ಅಧಿಕಾರಕ್ಕೆ ಬರ್ತಾನೆ, ಬಂದ್ಮೇಲೆ ಅವ್ನು ಭ್ರಷ್ಟ ಆಗ್ತಾನೆ. ಇವಾಗ ಒಂದ್ ಸ್ವಲ್ಪ ದಿನಗಳಾದ್ಮೇಲೆ ರೈಟ್ ಟು ರೀಕಾಲ್ ಅಂತ ಮತ್ತೆ ಎಲೆಕ್ಟ್ ಮಾಡಿದ್ರೆ ಅದು ಎಷ್ಟು ಸಾರಿ ಅಂತ ಮಾಡಕ್ ಆಗುತ್ತೆ? 10 ಸತಿ ಮಾಡೋಣ ಸರ್, ಪರವಾಗಿಲ್ಲ. ಅವ್ನು ಅವ್ನು ಕಳ್ಳತನ ಮಾಡೋದಕ್ಕೆ ನೀವು ಕೆಲಸದಕ್ಕಿದ್ದಾಗ ಇನ್ನೊಬ್ಬರು ಕೆಲಸದಲ್ಲಿ ಇಟ್ಕೊಳ್ಳೋದು ಬೆಟರ್ ತಾನೆ. ನೀವ್ ಹೆಂಗ ಹೇಳ್ತಿರ್ ಗೊತ್ತಾ ಸರ್, ಒಬ್ಬ ಕಳ್ಳ ಬಂದಿ ಅಂತ ಸರ್, ಅವ್ನು ಕಳ್ಳತನ ಮಾಡ್ತಾರ, ಅವ್ನ ಕಿದ್ದಾಗ ಇನ್ನೊಬ್ಬನ ಯಾಕೆ ಸರ್ ಇಟ್ಕೊಳ್ಳ? ಸುಮ್ನೆ ಕಷ್ಟ ಸರ್, ಅವನೇ ಹೊಡ್ಕೊಂಡು ಹೋಗ್ತಾ ಇರ್ಲಿಲ್ಲ, ತಪ್ಪಲ್ವಾ ಸರ್? ಹೆಂಗ್ ಸರಿ ಮಾಡ್ತೀರಾ ನೀವು? ಅವ್ನು ಕಳ್ಳ, ಓಕೆ, ಅದು ಹೇಳಿದೀವಿ, ತಿದ್ದುಪಡಿ ಅಂತ ಕೊಟ್ಟಿದೀವಿ. ಒಂದ್ಸತಿ ಹೇಳಿ ನೋಡಪ್ಪ, ವಾರ್ನ್ ಮಾಡ್ತಾ ಇದೀವಿ ಅಂತ ತಿದ್ದುಪಡಿ ಅಂತ ಕೊಟ್ಟಿದೀವಿ ನಾವು. ಅವ್ನು ತಿದ್ಕೊಳ್ಳ ಇಲ್ಲ ಅಂದ್ರೆ ತೆಗೆದಾಗ್ತೀರಾ ತಾನೆ ಕೆಲಸದಿಂದ? ಒಂದ್ ಎಲೆಕ್ಷನ್ ಗೆ ಇಷ್ಟು ಇಷ್ಟ ಅಂತ ಖರ್ಚಾಗುತ್ತೆ, ಸರ್ ಏನು ಖರ್ಚ? ನೋಡಿ ನಾವು ಮಾಡ್ತಿದೀವಿ ನೋಡಿ, ಏನು ಖರ್ಚಾಗಲ್ಲ. ಈ ಪ್ರೊಸೀಜರ್ ಹೋದ್ರೆ ಖರ್ಚೆ ಆಗಲ್ಲ, ಆ ಪ್ರೊಸೀಜರ್ ಹೋದ್ರೆ ಸಿಕ್ಕಾಪಟ್ಟೆ ಖರ್ಚಾಗತ್ತೆ. ನನ್ ಪ್ರಕಾರ ಆ ಪ್ರೊಸೀಜರ್ ಅಲ್ಲಿ ವರ್ಷಕ್ಕೊಂದು ಎಲೆಕ್ಷನ್ ಆಗ್ಬೇಕು, ಯಾಕಂದ್ರೆ ಅಟ್ಲೀಸ್ಟ್ ದುಡ್ಡೆಲ್ಲ ಬರುತ್ತೆ ಜನಕ್ಕೆ. ಹೌದು, ನಿಜವಾಗ್ಲು ಅವ್ರು ವರ್ಷಕ್ಕೆ ಒಂದ್ಸತಿ ಎಲೆಕ್ಷನ್ ಮಾಡಿದ್ರೆ ನಾವು ಬಿಟ್ಬಿಡ್ತೀವಿ ಸರ್, ಪ್ರಜಾಕ್ಕೆ ಮಾಡೋದೇ ಇಲ್ಲ. ಯಾವ್ದು ಮಾಡಿ, ಯಾರು ಬೇಕಾದ್ರೂ ಮಾಡ್ಲಿ ಅಂತ ಹೋಗೋಣ ಹೇಳ್ತಾ ಇದೀವಲ್ಲ. ಇದನ್ನ ಎಷ್ಟೋ ಜನ ಇಂಡಿಪೆಂಡೆಂಟ್ ಆಗಿ ಇದ್ಕೊಂಡು ನಾವು ಪ್ರಜಾಕೀಯ ಕಾನ್ಸೆಪ್ಟ್ ಅಲ್ಲಿ ಇದ್ಕೊಂತೀವಿ ಅಂತ ಹೇಳ್ತಾರೆ, ನೋಡೋಣ ಅವ್ರು ಎಕ್ಸ್ಪ್ಲೈನ್ ಮಾಡಿ ತೋರಿಸ್ಲಿ. ಆ ನಾನು ಹೇಳ್ತಿರೋದಿಲ್ಲಿ ನಾನು ಮಾಡ್ತೀನಿ ಅನ್ನೋದೇ ತಪ್ಪು. ಆ ಏರಿಯಾ ಜನರು ಹೇಳ್ಬೇಕು, ಅಲೇ ಪ್ರಜಾಕೀಯ ತರ ನಿಂತ್ಕೊಂಡು ಮಾಡೋ, ನಮ್ಮ ಕೇಳಿ ಕೆಲಸ ಮಾಡೋದು ನಿಜವಾದ ಪ್ರಜಾಪ್ರಭುತ್ವ. ಇಲ್ಲಿ ನಾವು ಇಲ್ಲೆಲ್ಲ ಕೂತ್ಕೊಂಡು ನಾವು ಮಾತಾಡೋದಿದೆಯಲ್ಲ, ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಪಾರದರ್ಶಕವಾಗಿ ಮಾಡ್ತೀವಿ ಅನ್ನೋದು ತಪ್ಪದು. ನಾವು ಹೇಳಂಗೇ ಇಲ್ಲ ಇಲ್ಲಿ, ನಾವು ಅದಕ್ಕೆ ಹೇಳ್ತಿರೋದು ನೀವು ಕೇಳಿ ನೀವೇನ್ ಹೇಳ್ತಿರೋ ಅದನ್ನ ಮಾಡ್ತೀವಿ ಅಂತ. ಇಲ್ಲ ನೋಡಿ, ನಮ್ಗೆ ಐಡೆಂಟಿಫಿಕೇಶನ್ ಅಂದ್ರೆ ಏನ್ ಆಕ್ಚುಲಿ? ನಿಮ್ಗಲ್ಲ ಒಬ್ಬ ಪ್ರಸಿದ್ಧವಾದ ವ್ಯಕ್ತಿ ಆಗಿರ್ಬೇಕಾ ಹೇಳಿ, ಒಬ್ಬ ಫೇಮಸ್ ವ್ಯಕ್ತಿ ಆಗಿರ್ಬೇಕು, ಒಬ್ಬ ಯಾರೋ ಸಿನಿಮಾ ಸ್ಟಾರ್ ಆಗಿರ್ಬೇಕು, ಇಲ್ಲ ಆತರ ಏನಾರ ಬೇಕಾ ಅಂತ ನಾನು ಕೇಳ್ತಾ ಇರೋದು. ಅಲ್ಲ ಅಂಥವ್ರಿಗೆ ಮಾತ್ರ ಓಟ್ ಹಾಕ್ತೀವಿ ಅಂದ್ರೆ ಅಂಥವ್ರಿಗೆ ಅವ್ರು ಬರ್ತಾರೆ, ಇನ್ನೇನ್ ಮಾಡೋಕ್ಕಾಗಲ್ಲ. ಸಿ ಅಲ್ಲಿ ಬೇಕಾಗಿಲ್ಲ, ಅದೆಲ್ಲ ನಿಮ್ ಸಂವಿಧಾನದಲ್ಲಿ ಅದೆಲ್ಲ ಏನು ಹೇಳಿಲ್ಲ. ನಿಮ್ಗೊಬ್ಬ
ಕೆಲಸ ಮಾಡುವಂತ ಪ್ರತಿನಿಧಿ ಬೇಕಷ್ಟೇ ಜನಪ್ರತಿನಿಧಿ ಇದನ್ನ ಏನು ಮಾಡ್ಕೊಂಡು ಮುಡಿದೀವಿ ನಾವು ಅವನು ಫೇಮಸ್ ಇವನು ಫೇಮಸ್ ಅವನು ಅಷ್ಟೊಂದು ಸೋಶಿಯಲ್ ಸರ್ವಿಸ್ ಮಾಡಿದಾನೆ ಇವನು ನಂಬೋದು ಅವನು ಒಳ್ಳೆಯವನು ಇವನು ಕೆಟ್ಟವನು ಈ ತರ ನಾವು ಏನೇನೋ ಮಾಡಿದೀವಿ ಅದಕ್ಕೊಂದು ಫಾರ್ಮುಲಾ ಅಷ್ಟೇ ಇದು ಈ ದಾರಿಯಲ್ಲಿ ಒಳ್ಳೆಯವನು ಕೆಟ್ಟವನು ಕಳ್ಳ ಇದು ಕಳ್ಳ ಬಂದ್ರು ಕದಿಯಕ್ಕಾಗಲ್ಲ ಅಂತಾನೆ ನಾವು ಹೇಳ್ತಾ ಇರೋದು ಯಾಕಂದ್ರೆ ನೀವು ಬಿಡಬಾರ್ದು ಅಷ್ಟೇ ನಿಮ್ಮ ಮನೆ ನೀವು ಜವಾಬ್ದಾರಿ ತಗೊಂಡ್ಬಿಟ್ರೆ ಸಿಸಿಟಿವಿ ಗೀಟಿ ಎಲ್ಲ ಹಾಕೊಂಡ್ಬಿಟ್ಟು ಕ್ಲೀನ್ ಆಗಿ ಮಾನಿಟರ್ ಮಾಡ್ತಾ ಇದ್ರೆ ಕಳ್ಳನ ಇಟ್ಟು ಅವ್ರು ಕದಿಯಕ್ಕಾಗಲ್ಲ ಗೊತ್ತಾ ಅಲ್ವಾ ನಿಮ್ಮ ಮನೆಯಲ್ಲಿ ಏನೋ ಇದು ಮಾಡಿದ್ರೆ ಎಲ್ಲ ಅವ್ರಿಗೆ ಬಿಟ್ಬಿಡಿ ಒಳ್ಳೆಯವರು ಕೂಡ ಕಳ್ಳ ಆಗ್ಬಿಡ್ತಾರೆ ಏ ಈ ಮನುಷ್ಯನ ಸಿಕ್ಕಾಪಟ್ಟೆ ದುಡ್ಡಿದೆ ಅವ್ನು ಕೇರೆ ಮಾಡ್ತಿಲ್ಲ ಎತ್ಕೊಂಡು ಹೋಗೋಣ ಇದನ್ನ ಅಂತ ಎತ್ಕೊಂಡು ಹೋಗ್ತಾರೆ ಅಲ್ವಾ ಕರೆಕ್ಟ್ ಅಲ್ವಾ ಇವರೇ ಇದುವರೆಗೂ ಅದೇ ಅಲ್ವಾ ಮಾಡಿರೋದು ಪರಿಚಯ ಇರೋರಿಗೆ ಓಟ್ ಹಾಕಿದ್ದಾರೆ ಆ ಪರಿಚಯ ಇರೋರಿಗೆ ಎಲ್ಲ ಗೊತ್ತಿದೆ ಎಷ್ಟು ಸಮಸ್ಯೆಗಳು ಸಾಲ್ವ್ ಆಗಿದೆ ಅಂತ ಇಲ್ಲ ಇಲ್ಲ ಇಲ್ಲಿರೋರೆಲ್ಲ ಆ ಕ್ಷೇತ್ರದ ವ್ಯಕ್ತಿಗಳೇ ಯಾರು ಬೇರೆ ಕ್ಷೇತ್ರದಿಂದ ಬೇರೆ ಕಡೆ ಬಂದಿರೋರಲ್ಲ ಎಲ್ಲ ಆ ಕ್ಷೇತ್ರದಿಂದಲೇ ಬಂದಿದ್ದಾರೆ ಆ ಕ್ಷೇತ್ರಕ್ಕೋಸ್ಕರ ಕೆಲಸ ಮಾಡ್ತಾರೆ ಇಲ್ಲ ಮತ್ತೆ ಅದೇ ಹೇಳಿದ್ದು ಮತ್ತೆ ನಾನು ಪ್ರಚಾರಕ್ಕೆ ಹೋಗೋದು ಒಂದೆ ಇನ್ನೊಬ್ಬರ ಪ್ರಚಾರಕ್ಕೆ ಹೋಗೋದು ಒಂದೆ ಈ ಪ್ರಚಾರ ಅಲ್ಲ ಇದು ವಿಚಾರ ಅಲ್ಲ ನೋಡಿ ಇಷ್ಟೊತ್ತು ಮಾತಾಡೋದನ್ನಲ್ಲ ಇದಿಷ್ಟು ವಿಚಾರನೇ ಇದು ಕರೆಕ್ಟ್ ಅನ್ಸಿದ್ರೆ ನೀವು ಒಂದು 10 ಜನಕ್ಕೆ ಶೇರ್ ಮಾಡ್ತೀರಾ ಅದು ನಿಜವಾದ ಪ್ರಚಾರ ನನ್ನ ಪ್ರಕಾರ ಇಲ್ಲ 110 ಕ್ಷೇತ್ರದಲ್ಲೂ ಜನ ಇದಾರಲ್ಲ ಕೇಳಿ ಇವಾಗ ನೀವು ಮಾಡಿದಿರೋದು ಇಡೀ ಕರ್ನಾಟಕ ಫುಲ್ಲು ಒಪ್ಪಿದೆ ನಿಜ ಹೇಳ ಇದು ಡೆಲ್ಲಿವರೆಗೂ ಹೋಗಿದೆ ಅಲ್ಲಿಂದನೂ ಕೂಡ ಫೋನ್ ಮಾಡಿ ನನಗೆ ತುಂಬಾ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲ ನೀವು ಮಾಡ್ತಿರೋ ಕರೆಕ್ಟ್ ಇದು ನಾವು ಅಡಾಪ್ಟ್ ಮಾಡ್ಕೊತೀವಿ ಒಂದ್ಸತಿ ಮೀಟ್ ಮಾಡ ಅಂತ ತುಂಬಾ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳೇ ಮೀಟ್ ಮಾಡಿದ್ದಾರೆ ಮಾತಾಡಿದ್ದಾರೆ ಸರ್ ಇವತ್ತು ಇಷ್ಟೆಲ್ಲ ನಾನು ಮಾತಾಡೋದಲ್ಲ ಸರ್ ಏನಾರ ಅದೇನಾದ್ರೆ ತೆಗೆದ್ರೆ ಸರ್ ವಿಷಯ ಅದೆಲ್ಲ ನಾವು ಪರ್ಸನಲ್ ವಿಷಯಗಳವೆಲ್ಲ ಧರ್ಮ ಜಾತಿ ಅದೆಲ್ಲ ಯಾವ್ದು ಅಲ್ಲ ಅದು ಬೇಕಾ ನಿಮ್ಗೆ ಅಂತ ಕೇಳಿದೀನಿ ನಿಮಗೆ ಬೇಕಾದ್ರೆ ಅದನ್ನೇ ತಗೊಂತೀರಾ ಕೇಳಿ ಅದಿದೆ ಸರ್ ಅದಿದೆ ಅದು ಅದು ಪ್ರೊಸೀಜರ್ ಹಂಗೆ ಹೋಗುತ್ತೆ ಕೇಳಿ ಅದು ಏನಿದೆಯೋ ಸಂವಿಧಾನದಲ್ಲಿ ಅದು ಹಾಗೆ ಹೋಗುತ್ತೆ ಅಷ್ಟೇ ಬಟ್ ಅದನ್ನ ನಾವು ಇಟ್ಕೊಂಡು ಅದನ್ನೇ ಕ್ರೈಟೀರಿಯಾ ಇಟ್ಕೊಂಡು ಮತ ಕೇಳೋದು ತಪ್ಪದು ಸರ್ ಅದು ಆಟೋಮೆಟಿಕ್ ಆಗುತ್ತೆ ಸರ್ ಎಲೆಕ್ಷನ್ ಕಮಿಷನ್ ಅಲ್ಲಿ ಅವರವ್ರ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಈ ಒಂದು ಕ್ಯಾಟಗರಿ ಬೇಕು ಅಂದ್ರೆ ಆ ಕ್ಯಾಟಗರಿ ಅವರು ನಿಂತಿದ್ದಾರೆ ಅದನ್ನ ನಾವು ಚೇಂಜ್ ಮಾಡಕ್ ಆಗಲ್ಲ ಅದು ಇರೋದು ಅದು ಸಂವಿಧಾನದಲ್ಲಿ ಇರೋದು ಇರ್ಲಿ ಇರ್ಲಿ ನೋಡೋಣ ಸಿ ಒಬ್ಬೊಬ್ಬರದ್ದು ಒಂದೊಂದು ರೀತಿ ನೋಡೋಣ ಜನ ಒಪ್ಕೊಂತಾರ ಬಿಡ್ತಾರ ಜನಕ್ಕೆ ಬಿಟ್ಟಿದ್ದಲ್ವಾ ನಾವೇನು ಹೇಳಕ್ಕಾಗಲ್ಲ ನಾವು ಕೇಳ್ಬೋದಷ್ಟೇ ಇವನ್ ಬದಲಾವಣೆ ನೋಡ್ರಪ್ಪ ಚೆನ್ನಾಗಿದೆ ಅನ್ಸಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಬೋದು ನಾವು ಬಲವಂತ ಮಾಡೋಕ್ಕಾಗತ್ತಾ ಇವಾಗ ನೀವೆಲ್ಲ ಕೇಳ್ತೀರಾ ಕಟ್ ಮಾಡಿದ್ರೆ ಇನ್ನೊಂದು ಯಾವ್ದಕ್ಕೆ ಹೋಗ್ತೀರಾ ಜೇಬಲ್ ಹಾಕೊಂಡು ಎಲ್ಲ ಮೊಬೈಲ್ನ ನಿಮ್ಗೆ ಯಾರಿಗೂ ಒಂದಷ್ಟು ಜನಕ್ಕೆ ಅನಿಸ್ಬೋದು ಇಲ್ಲ ಇದಕ್ಕೆ ಶೇರ್ ಮಾಡೋಣ ಕರೆಕ್ಟ್ ಅಲ್ವಾ ಅಂತ ಅನಿಸ್ಬೋದು ಅಷ್ಟೇ ನಾನು ಕೇಳ್ಕೊಳ್ಳೋದಷ್ಟೇ ಅಲ್ಲ ನನಗೆ ಅರ್ಥ ಆಗ್ತಿಲ್ಲ ನ್ಯಾಷನಲ್ ಅಂತ ಅವ್ರು ಪರ್ಸನಲ್ ಅದು ಅವ್ರ ಮನೇಲಿ ಹೇಳ್ಕೊಂತಾರೆ ಅವ್ರು ಇದು ಮಾಡ್ಕೊಂತಾರೆ ಆಮೇಲೆ ಏನಾರ ಪ್ರೋಗ್ರಾಮ್ ಇದ್ರೆ ಅವ್ರು ಮಾಡ್ತಾರೆ ಅದನ್ನ ಸಿ ಸಿ ಯಾರೋ ನ್ಯಾಷನಲ್ ಅಂತ ಗೊತ್ತಿಲ್ಲ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅದೆಲ್ಲ ಸರ್ ಕ್ರೈಟೀರಿಯಾ ನಮ್ಮ ಮನೆ ಕೆಲ್ಸದವ್ರು ಬಂದವನ್ಗೆ ನೀವು ಪಿ ಎಚ್ ಡಿ ಬುಕ್ ಕೊಟ್ಬಿಟ್ಟು ಇದು ಓದಿದ್ಯಾ ಇದು ಮಾಡಿದ್ಯಾ ಅವ್ರು ಕಾರ್ ಡ್ರೈವರ್ ಕೆಲ್ಸಕ್ಕೆ ಬಂದಿದ್ದಾರೆ ಇಲ್ಲಿ ನಾವು ಹೇಳ್ತಿರೋದು ನಮ್ಗೆ ಏನು ಗೊತ್ತಿಲ್ಲ ಸ್ವಾಮಿ ನೀವೇನು ಹೇಳ್ತೀರ ಆ ಕೆಲಸ ಮಾಡಕ್ ಬಂದಿದ್ದೀವಿ ಅಂತ ಹೇಳ್ತಿರೋದು ಇಲ್ಲ ಅಂದ್ರೆ ಸಂವಿಧಾನದಲ್ಲಿ ಬರ್ದಿರೋರು ಇಷ್ಟು ಓದಿರೋರು ಮಾತ್ರ ರೆಪ್ರೆಸೆಂಟೇಟಿವ್ ಎಲೆಕ್ಷನ್ ಇಟ್ಕೋಬೇಕು ಅಂತ ಬರ್ದಿದಾರ ಎಷ್ಟು ಜನ ಎಷ್ಟು ವರ್ಷ ತಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅದ್ಭುತವಾದ ಸಂವಿಧಾನ ಕೊಟ್ಟಿದ್ದಾರೆ ಅದನ್ನೇ ನಾವು ಕ್ವಶನ್ ಮಾಡ್ತಾ ಇದೀವಿ ಇವತ್ತು ಏನ್ರಿ ವಿದ್ಯೆ ಬುದ್ಧಿ ಇಳಿದಿರೋಲ್ಲ ಬಂದು ನಿಂತ್ಕೊಂತಾರೆ ಹಂಗಲ್ಲ ಸರ್ ನಿಜವಾಗ್ಲು ಬಹಳ ಯೋಚನೆ ಮಾಡಿ ಹೇಳಿದಾರೆ ಅವರು ಇವ್ರ ಕೆಲಸ ಬೇರೆ
ಅದಕ್ಕೆ ಅಡ್ಮಿನಿಸ್ಟ್ರೇಷನ್ ಅಂತ ಇದೆ ಅಲ್ಲಿ ಓದಿರೋರು ಬೇಕು ಅಂತ ಇಟ್ಟಿದ್ದಾರೆ ಐಎಎಸ್ ಕೆಎಎಸ್ ಐಪಿಎಸ್ ಎಲ್ಲ ಅವರು ಓದಿರೋರು ಅಲ್ಲಿ ಇರ್ತಾರೆ ಎಕ್ಸ್‌ಪರ್ಟ್ ಕಮಿಟಿಗಳು ಇರ್ತವೆ ಎಷ್ಟೋ ಜನ ಇಂಜಿನಿಯರ್ಸ್ ಇದ್ದಾರೆ ಸಿವಿಲ್ ಇಂಜಿನಿಯರ್ಸ್ ಎಲ್ಲ ಇದ್ದಾರೆ ಅಲ್ಲಿ ಕಾಂಟ್ರಾಕ್ಟರ್ಸ್ ಇದ್ದಾರೆ ಸರ್ ಇವರ ಕೆಲಸ ಏನು ಗೊತ್ತಾ ಸರ್ ಪೋಸ್ಟ್ ಮ್ಯಾನ್ ಕೆಲಸ ಸರ್ ನಿಜವಾಗ್ಲೂ ಜನಗಳಿಗೆ ಅಡ್ಮಿನಿಸ್ಟ್ರೇಷನ್ ಗೆ ಮಧ್ಯ ಪೋಸ್ಟ್ ಮ್ಯಾನ್ ತರ ಕೆಲಸ ಮಾಡಬೇಕು ಅಷ್ಟೇ ಅಲ್ವಾ ಸರ್ ನಿಜ ಅಲ್ವಾ ಅದು एजुकेशन क्वालिफिकेशन संविधान दले केले ला सा अद नानिया ने केले अरे इंस्ट्रक्टर के चांस पड़ी थे हाँ नाने ला सर चांस पड़ रहे थे और क्षेत्र दे जने कड़ो ये ला दिक्कत ना वन होप सेट को मंदिर नोडी इधर ले ये वन विश्वास ऐड को नहीं ला ये वन बदला वाले नाव मुन्नोडी नाव मदले ऐसे एडिटी में था अद तुम्बा खुशिया के दी यहूकर ना यहूतियर नोड़ रहे सर अब वयस्स प्रश्न अल सर अदू लिमिटेशन ना संविधान प्रकार सर अस्टे निम्स करेक्ट बंदी बनी निम्स बनी निम्स बनी दय बनी निम्स करेक्ट बनी निम्स मैकल बनी निम्स ಎಲೆಕ್ಷನ್ ಕಮಿಷನ್ ದಯವಿಟ್ಟು ಈ ಕಡೆ ನೋಡಬೇಕು ನೋಡಿ ಹೇಳಿ 40 ರಿಂದ 50 ಕೋಟಿ 50 ಕೋಟಿ ಒಬ್ಬ ಶಾಸಕ ಆಗೋದಕ್ಕೆ ಮಾಡ್ತಾ ಇದ್ದಾರೆ ನಿಮ್ಮ ಹತ್ರ ಬರ್ತಾರೆ ಇವಾಗ ನೀವು ನಿಮ್ಮ ಪಕ್ಷದಲ್ಲಿ ನಿಮ್ಮ ಅಭ್ಯರ್ಥಿಗಳ ಒಂದು ಒಂದು ನಾಮಪತ್ರ ಸಲ್ಲಿಸೋದಕ್ಕಾಗಿ ಇಲ್ಲಿವರೆಗೆ ಎಷ್ಟು ಎಷ್ಟು ಖರ್ಚಾಗಿದೆ ಇಲ್ಲ ಸರ್ ಅವರು ಖರ್ಚೆಲ್ಲ ಅವರು ಕೊಟ್ಟಿದ್ದಾರೆ ಅವರಿಗೆ ಏನಂದ್ರೆ ಒಬ್ಬರು 2000 ಆಗಿರಬಹುದು 5000 ಆಗಿರಬಹುದು 10000 ಆಗಿರಬಹುದು ಇಷ್ಟು ಪೆಟ್ರೋಲ್ ಓಡಾಡ್ತಾರೆ ಒಂದೇ ಪಾಂಪ್ಲೆಟ್ ಪ್ರಿಂಟ್ ಮಾಡ್ಕೊಂಡಿದ್ದಾರೆ ಅದನ್ನು ಬೇಡ ಅಂತ ಹೇಳ್ತೀನಿ ಅವರಿಗೆ ಆ ಉತ್ಸಾಹ ನನ್ನ ತುಂಬಾ ಜನ ಸರ್ ನಮ್ಮ ಕ್ಷೇತ್ರಕ್ಕೆ ಬನ್ನಿ ಸರ್ ಸ್ವಲ್ಪ ಪ್ರಚಾರ ಮಾಡಿ ಅಂತೀನಿ ಅಲ್ಲಪ್ಪ ನೀವು ಪ್ರಜಾಕ್ಕೆ ಅರ್ಥ ಮಾಡ್ಕೊಳ್ಳೋರು ಕೇಳಲೇಬಾರದು ಇದನ್ನ ಯಾಕಂದ್ರೆ ಈ ವಿಚಾರಗಳು ನೋಡಿ ನೂರಾರು ಜನಕ್ಕೆ ತಲುಪ್ತಿದೆ ಆ ಸತ್ಯ ಇದ್ರೆ ಒಬ್ಬರಿಂದ ಒಬ್ಬರಿಗೆ ಪಾಸ್ ಆಗುತ್ತೆ ಅದು ಅದಕ್ಕೋಸ್ಕರ ತಾಳ್ಮೆ ಇರಬೇಕು ನಿಮಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಓಕೆನಾ ಸರ್ ಥ್ಯಾಂಕ್ ಯು बालकृष्ण गोविंद राज नगर हाँ अल नो थैंक यू नो पत्रिक जय अंत निजवा खंडित स्वल्प क्लारीफाई मे नोट अंद्रेन लास्ट इलेक्शन ना ओदि प्रकार पेपर बंद 50% ಗಿಂತ ಜಾಸ್ತಿ ನೋಟ್ ಹಾಕಿದ್ರೆ ಆ ಕ್ಷೇತ್ರದಲ್ಲಿ ನಿಂತಿರೋರು ಎಲ್ಲರೂ ಡಿಸ್ಕ್ವಾಲಿಫೈ ಆಗಬೇಕು ಆಕ್ಚುಲಿ ಅಲ್ವಾ ನನ್ನ ಒಪ್ಪಿ ಎಬೋ ಅಂದ್ರೆ ಮೋರ್ ದನ್ 50% ಜನ ಮತದಾರರು ಇವರೆಲ್ಲ ಬೇಡ ಅಂದ್ರೆ ನೆಕ್ಸ್ಟ್ ಅವರ ಎಲೆಕ್ಷನ್ ಇಟ್ಕೊಂಬಾರದು ಬಟ್ ಅದು ಆಗಿಲ್ಲ ಏನು ಅಂತ ಹೇಳಿದೆ ನೋಟ್ ಆಗಿನ ನೆಕ್ಸ್ಟ್ ಯಾರಿಗೆ ಬಿದ್ದಿದೆಯೋ ಅವರನ್ನ ನಾವು ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂದ್ರೆ ನೋಟ್ ವೇಸ್ಟ್ ಹಾಕೋದು ಅಲ್ವಾ ದಯವಿಟ್ಟು ಈ ಮೂಲಕ ಹೇಳ್ತೀನಿ ನೋಟ್ ಆಗೋ ಕಾನೂನು ಬಂದ್ರ ಮೇಲೆ ಅದನ್ನ ತಿಳ್ಕೊಂಡು ನೋಟ್ ಹಾಕಿ ಇಲ್ಲಾಂದ್ರೆ ದಯವಿಟ್ಟು ನೋಟಾಗ ಹಾಕಬೇಡಿ ನೋಟಾಗ ಹಾಕೋದಿಲ್ಲಂದ್ರೆ ನನಗೆ ಪ್ರಜಾಪ್ರಭುತ್ವ ಬೇಡ ಅನ್ನೋ ತರ ದಯವಿಟ್ಟು ಅದನ್ನ ಮಾಡಬೇಡಿ ಯಾರು ಸರ್ ಬರಬೇಕರೆ ಮಳೆ ಬರ್ತಿದೆ ಅಂತ ಹೇಳಿ ನಾನು ಈ ಬಟ್ಟೆ ಹಾಕೊಂಡ್ಬಿಟ್ಟೆ ನೋರಲ್ಲ ನಾನೇನೋ ಅಭ್ಯರ್ಥಿ ಅಂತ ಅದರ ನೋಡಿದ್ರು ಗೊತ್ತಿಲ್ಲ ಇನ್ ಕೋಇನ್ಸಿಡೆಂಟ್ ನನಗೆ ಅನಿಸ್ತಾ ಇರೋದು ಇದೇನ್ ಪರವಾಗಿ ನಾನು ಮಾತಾಡ್ತಾ ಇಲ್ಲ ಒಂದು ಪಾಸಿಟಿವ್ ವಿಚಾರ 35 ವರ್ಷದ ಹಿಂದೆ ಅಥವಾ 40 ವರ್ಷದ ಹಿಂದೆ ಬಿಜೆಪಿ ಪಾರ್ಟಿ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾ ಇತ್ತು ಈಗೇನ ಅಕಸ್ಮಾತ್ ನಿಮ್ಮನ್ನ ನೋಡಿ ಏ ಇವರೆಲ್ಲ ಮಾಡ್ತಾರಾದ್ರು ಅಂತ ಹೇಳಿ ಹೆಂಗ್ ನಗ್ತಾ ಇದ್ರು ಆ ರೀತಿ ನಗ್ತಾ ಇದ್ರು ಇವತ್ತು ವಿಶ್ವದ ಲಾರ್ಜೆಸ್ಟ್ ಪಾರ್ಟಿಯಾಗಿ ಬಿಜೆಪಿ ನಿಂತಿದೆ ನನಗೆ ಅನ್ಸುತ್ತೆ ನಿಮ್ಮ ವಿಚಾರ ಎಲ್ಲ ತಲುಪ್ತರೆ ನೀವು ಒಂದು 30 ವರ್ಷ ಆದ ನಂತರ ಈ ಹಂತಕ್ಕೆ ಹೋಗ್ತೀರಾ ಅನ್ಸುತ್ತೆ ಇಲ್ಲ ನಾವು ಯಾವತ್ತೂ ಹಂತಕ್ಕೆ ಹೋಗಲ್ಲ ಸರ್ ಒಂದ್ ಹೇಳ್ತೀನಿ ನಿಮ್ಮ ಕ್ಲಾರಿಫಿಕೇಶನ್ ಕೊಡ್ತೀವಿ ನಮಗೆ ಬೇಕಾಗಿರೋದು ಪ್ರಜೆಗಳು ಬೆಳೆಯಬೇಕು ಪ್ರಜೆಗಳು ಚೇಂಜ್ ಆಗಬೇಕು ಪ್ರಜೆಗಳು ಉದ್ಧಾರ ಆಗಬೇಕು ಅಷ್ಟೇ ಅದರಲ್ಲಿ ನಾನು ಉದ್ಧಾರ ಆಗ್ತೀನಿ ಯಾಕಂದ್ರೆ ನಾನು ಪ್ರಜೆನೇ ನನ್ನ ಮಕ್ಕಳು ಪ್ರಜೆಗಳೇ ನನ್ನ ಪಕ್ಷ ಬೆಳೆಸೋದಾಗ್ಲಿ ಲೀಡರ್ಸ್ ಬೆಳೆಸೋದಾಗ್ಲಿ ಅದು ಯಾವತ್ತೂ ಆಗದೇ ಇರೋದಕ್ಕೆ ಪ್ರಯತ್ನ ಪಡತಾನೆ ಇರಬೇಕು ನಾವು ಅದೊಂದೇ ನಮ್ಮ ಹೋರಾಟ ಲೀಡರ್ಸ್ ಹುಟ್ಟಾಕೋ ಪಕ್ಷ ಆಗಬಾರದು ನಮ್ಮ ಪಕ್ಷ ಇಲ್ಲ ನಾನು ಹೇಳ್ತಿರೋದು ನಾನು ಸ್ಪಷ್ಟವಾಗಿ ಹೇಳಿದೆ ವಿಚಾರ ತಲುಪತ್ತೆ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಆಲ್ರೆಡಿ ಫಿಲ್ಮಲ್ಲಿ ಸ್ಕ್ರಿಪ್ಟ್ ಮಾತಾಡಿದ್ದೀರಲ್ಲ ಅದನ್ನೇ ನಾವು ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತ ಅರ್ಥ ಇದೆಯಾ
ಅಲ್ಲ ನೀವು ಯಾಕೆ ಸಿನಿಮಾ ಅಂತ ಹೇಳ್ತಿದ್ರೆ ಅರ್ಥ ಆಗ್ತಿಲ್ಲ ಕೇಳಿ ಒಂದು ನಿಮಿಷ ನೋಡಿ ನಾವು ಸೀರಿಯಸ್ ಆಗಿ ಮಾತಾಡ್ತಿದೀವಿ ಕೆಲವು ಇಂಪಾರ್ಟೆಂಟ್ ವಿಷಯನ ನನಗೆ ಯಾಕೆ ನಿಮಗೆ ಸಿನಿಮಾ ಅನ್ನಿಸ್ತಿದೆ ಅಂದ್ರೆ ನಿಮಗೆ ಇದ್ರದ್ದು ಜನ ಬಂದು ಕೂತ್ಕೋತಾರೆ ಅನ್ನೋದೇ ನಿಮ್ಮ ಭ್ರಮೆ ತರ ಇದೆ ಯಾಕಂದ್ರೆ ದಯವಿಟ್ಟು ಆ ಭ್ರಮೆ ಹೊರಗೆ ಬನ್ನಿ ನಿಜ ಇವತ್ತು ನಾವೆಲ್ಲ ಬಂದಿದ್ದೀವಿ ದಾರಿಯಲ್ಲಿ ದಯವಿಟ್ಟು ಸ್ವಲ್ಪ ಚೂಟ್ಕೊಳ್ಳಿ ನಿಜ ಇದು ಸರ್ ಜಾತಿ ರಾಜಕಾರಣ ಬೇಡ ಅಂತೀರಾ ನೀವು ಕೊಟ್ಟಿರೋ ಇದರಲ್ಲಿ ಜಾತಿ ಯಾಕೆ ಮೆನ್ಷನ್ ಮಾಡಿದ್ರಿ ಸ್ವಾಮಿ ಅದು ಆ ಸಂವಿಧಾನದಲ್ಲಿ ಇರೋದು ಸ್ವಾಮಿ ದಯವಿಟ್ಟು ಸಂವಿಧಾನದಲ್ಲಿ ಎಲೆಕ್ಷನ್ ಕಮಿಷನ್ ಅಲ್ಲಿ ಈ ತರ ಹಿಂಗ್ ನಿಲ್ಬೇಕು ಅಂತಿರೋದು ನಾವು ಮಾಡಿದೀವಿ ಅಷ್ಟೇ ದಯವಿಟ್ಟು ಅದು ಅಲ್ಲ ಅದು ಮಾಡ್ಲೇಬೇಕದು ಮೀಸಲಾತಿ ಅಪ್ಪ ಅದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅದು ಮೀಸಲಾತಿ ಇದೆ ಸಂವಿಧಾನದಲ್ಲಿ ಇದೆ ಅದನ್ನ ಮೆನ್ಷನ್ ಮಾಡ್ಲೇಬೇಕದು ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಕ್ಯಾಟಗರಿ ನಿಲ್ಬೇಕು ಅಂತ ರಿಸ್ಟ್ರಿಕ್ಷನ್ ಇದೆ ನಾವ್ ಯಾರನ್ನೋ ಜನರಲ್ ಕ್ಯಾಟಗರಿ ತಗೊಂಡೋಗ ಇಲ್ಲಿ ನಿಲ್ಸಕ್ಕಾಗಲ್ಲ ಅಲ್ಲ ಅದು ಬಿಡಿ ನೆಕ್ಸ್ಟ್ ನೀವು ಫಸ್ಟ್ ಇದಕ್ ಸಪೋರ್ಟ್ ಮಾಡಿ ಎಲ್ಲೋ ಇನ್ನು ಒಂದ್ ಹೆಜ್ಜೆ ಇಡ್ತಾ ಇದೀವಿ ನೀವ್ ಎಲ್ಲಿಗೋ ಹೋಗ್ತಾ ಇದ್ದೀರಾ ಕೇಳಿ ಒಂದ್ ನಿಮಿಷ ಕೇಳಿ ಒಂದೇ ಒಂದ್ ನಿಮಿಷ ಅದಕ್ಕೆ ಒಬ್ರು ಯಾರೋ ತುಂಬಾ ಚೆನ್ನಾಗಿ ಹೇಳಿದ್ರು ಒಂದು ಮನೆಯಲ್ಲಿ ಓಕೆನಾ ಒಂದ್ ಐದಾರು ಮಕ್ಳು ಇರ್ತಾರೆ ಅದ್ರಲ್ಲಿ ಒಂದ್ ಮಗು ಸ್ವಲ್ಪ ಏನೋ ಒಂದ್ ಸ್ವಲ್ಪ ಏನೋ ಅದು ಅಷ್ಟು ಈಗಿರೋ ಈ ಮೊದಲನೇ ಎರಡು ಮಕ್ಳು ಅಷ್ಟು ಟ್ಯಾಲೆಂಟೆಡ್ ಇಲ್ಲ ಅಪ್ಪ ಏನ್ ಮಾಡ್ತಾನೆ ಆ ಮಗು ಒಂದ್ ಸ್ವಲ್ಪ ಎಕ್ಸ್ಟ್ರಾ ಪ್ರಿಫರೆನ್ಸ್ ಕೊಡ್ತಾನೆ ಅಷ್ಟೇ ಅದನ್ನ ನನಗೆ ಯಾವುದೋ ಒಂದು ದೊಡ್ಡ ವ್ಯಕ್ತಿ ಯಾರೋ ಹೇಳಿದ್ದಾನೆ ಆ ತರ ಒಂದಿಲ್ಲ ಒಂದು ತುಳಿಯಲ್ಪಟ್ಟ ವರ್ಗ ಈ ತರದಕ್ಕೆ ಆ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಮ್ಮನೆ ಯಾವುದನ್ನು ಮಾಡಿಲ್ಲ ಇಲ್ಲ ಇವ್ರನ್ನು ಏನೋ ಇದಕ್ಕೆ ಮುಂಚೂಣಿಗೆ ತರಬೇಕು ಅನ್ನೋದಕ್ಕೋಸ್ಕರ ಒಂದು ಪ್ರಿವಿಲೇಜ್ ಕೊಡ್ತಾ ಬಂದ್ರು ಓಕೆನಾ ಅಷ್ಟೇ ಆಗಿರೋದು ಅದು ಅಂಬೇಡ್ಕರ್ ಅವ್ರು ಮಾಡಿ ಇಷ್ಟು ವರ್ಷ ಆದ್ರು ಅದು ಚೇಂಜ್ ಆಗಲ್ಲ ಅಂದ್ರೆ ಅವರಿಗೆ ನೋಡೋಣ ಕೇಳಿ ಒಂದ್ ನಿಮಿಷ ಇದಕ್ಕೆ ಹೇಳ್ತೀನಿ ಕೇಳಿ ನಿಜವಾಗ್ಲು ಫಸ್ಟ್ ಪ್ರಜಾಪ್ರಭುತ್ವ ಸರಿಯಾಗಿ ಆಗ್ಲಿ ಪ್ರಜಾಕಿ ಆಗ್ಲಿ ಆಮೇಲೆ ಆ ಕ್ಯಾಟಗರಿ ಇದೆಯಲ್ಲ ಅವರೇ ಹೇಳ್ತಾರೆ ನಮ್ಗೆ ಏನು ಬೇಕಾಗಿಲ್ಲ ರಿಸರ್ವೇಷನ್ ರೀ ಬನ್ರಿ ನಾವ್ ಎಲ್ಲ ಜೊತೆ ಬರ್ತೀವಿ ಅಂತಾರೆ ಆ ತರ ಒಂದು ಸಂದರ್ಭ ಬರಬೇಕು ಬರುತ್ತೆ ಖಂಡಿತ ಬರುತ್ತೆ ಆಕ್ಚುಲಿ ನಿಜವಾಗ್ಲು ಅದು ನಿಜವಾದ ಬೆಳವಣಿಗೆ ಏನ್ ಹೇಳಿ ನಾವು ಹೇ ನೀ ತಗೊಂಬೇಡ ನೀ ತಗೊಂಬೇಡ ಅವ್ರೆ ನನಗೆ ಬೇಡ ಬಡಯ ನಾನ್ ಬರ್ತೀನಿ ನೋಡಯ್ಯ ಬರಯ್ಯ ನನ್ ಜೊತೆ ನಿನ್ ಜೊತೆ ನಾನು ಕಾಂಪೀಟ್ ಮಾಡ್ತೀನಿ ಅನ್ನೋದು ಅಂತ ಒಂದು ದೇಶ ನಮ್ಮ ದೇಶ ಆಗ್ಬೇಕು ಆಗುತ್ತೆ ಆಗತ್ ಸರ್ ಖಂಡಿತ ಆಗುತ್ತೆ ಯಾಕಂದ್ರೆ ನಾವು ಫಸ್ಟ್ ಪಡೋಕೆ ಭಯ ಪಡೋ ಅವ್ರು ಇನ್ನು ಸಿನಿಮಾನ ಸರ್ ಇದು ಅಂತಾರೆ ಇನ್ನು ಭ್ರಮೆ ನಾವಿನ್ನು ಆಗತ್ತ ಇದು ಆ ಡೌಟ್ ಬೇಡ ಸರ್ ಆಗತ್ತೆ ಖಂಡಿತ ಸರ್ ಇಷ್ಟು ಬಂದಿಲ್ವಾ ಸರ್ ನಿಮ್ ಮುಂದೆ ಕೂತಿಲ್ವಾ ಸರ್ 100 ಜನ ನಿಂತಿಲ್ವಾ ಸರ್ ಇವತ್ತು ಆಗತ್ತೆ ಖಂಡಿತ ಆಗತ್ತೆ ಅನ್ಕೊಳ್ಳೋದೆ ಬಹಳ ದೊಡ್ಡ ವಿಷಯ ನಾವು ಹೋಪ್ಸ್ ಕಳ್ಕೊಂಡ್ಬಿಟ್ಟು ಏನು ಆಗಲ್ಲ ರೀ ಬೈಕೊಂಡು ಓಟ್ ಹಾಕ್ತಿವಿ ಕೊನೆಗೆ ಬೈತಾ ಇರ್ತೀವಿ ಅವ್ನ್ ಸರಿ ಇಲ್ಲ ಇವನ್ ಸರಿ ಇಲ್ಲ ಅವ್ನ್ ಸರಿ ಮಾಡಿಲ್ಲ ಯಾರು ನಮ್ಮ ಏರಿಯಾಗ ಬರೋದೇ ಇಲ್ಲ ಅದ್ರ ಬದಲು ಒಂದು ಪ್ರಯತ್ನ ಪಡೋಣ ಅಲ್ವಾ ಉಪ್ಪಿ ಸರ್ ಈ ಪ್ರಶ್ನೆ ನಿಮ್ಗಲ್ಲ ಯಾರಾದ್ರೂ ಒಬ್ಬರಿಬ್ರು ಆಕಾಂಕ್ಷಿಗಳು ಇದ್ರ ಬಗ್ಗೆ ಮಾತಾಡಿದ್ರೆ ಸಾಕು ಎಲ್ಲರೂ ಮನೆ ಮನೆಗಳಿಗೂ ಕೂಡ ಪ್ರಚಾರ ಮಾಡಿದಾರೆ ಈಗಾಗಲೇ ನಿಮ್ಮ ಪಕ್ಷದ ಅವ್ರಿಗೆ ಗೊತ್ತಿರುತ್ತೆ ಜನರು ಏನ್ ರಿಯಾಕ್ಟ್ ಮಾಡ್ತಾರೆ ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಇಬ್ರು ಆಕಾಂಕ್ಷಿಗಳು ಈ ಪಕ್ಷದ ಬಲ ಉಪೇಂದ್ರ ಸರ್ರ ಅಥವಾ ನಿಮ್ಮ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂತ ತತ್ವ ಸಿದ್ಧಾಂತಗಳ ಅಂತ ಹೇಳಿ ಹೇಳಿ ಯಾರೋ ಒಬ್ರು ಹೇಳಿ ಪಕ್ಷದ ಬಲ ಎಸ್ಒಪಿ ಪಕ್ಷ ಅಂದ್ರೆ ಉತ್ತಮ ಪ್ರಜಾಕೀಯ ಪಕ್ಷ ಇದು ಜನರ ಪಕ್ಷ ಎಸ್ಒಪಿ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಇದೆ ಅದರದ ಬಲ ಸರ್ ಇಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ ಏನಂದ್ರೆ ನಾವು ಬಾಂಡ್ ಪೇಪರ್ ಮೇಲೆ ಏನ್ ಕೊಟ್ಟಿದ್ದೀರಿ ಅಂದ್ರೆ ಜನನ ಕೇಳಿ ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಜನಗಳನ್ನ ಕೇಳಿ ಅವಾಗಿಂದ ಸರ್ ಅದನ್ನೇ ಹೇಳ್ತಾ ಇದಾರೆ ನಾವು ಕೇಳ್ತಿರೋದು ಜನಗಳನ್ನ ಕೇಳಿ ಮಾಡ್ತೀವಿ ನಾವು ಸಹಿ ಸಂಗ್ರಹಣೆ ಮಾಡೋದು ಕೂಡ ಜನಗಳನ್ನ ಕೇಳಿ ಅವ್ರ ಅಭಿಪ್ರಾಯಗಳನ್ನ ಪಡೆದುಕೊಂಡು ಆಮೇಲೆ ಯಾವುದು ಬೇಕು ಬೇಡಿಕೆ 1, 2, 3 ಇರುತ್ತೆ ಅದನ್ನ ಹೈಯೆಸ್ಟ್ ಮಾಡ್ಕೋತೀವಿ ಅಂದ್ರೆ ನಾನು ಎಸ್ಒಪಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಹೈಯೆಸ್ಟ್ ಯಾವ್ದಿರುತ್ತೆ ಅದನ್ನ ಆಲ್ರೆಡಿ ಇರ್ತಕ್ಕಂತಹ ಅಡ್ಮಿನಿಸ್ಟ್ರೇಷನ್ 60 ವರ್ಷವರೆಗೂ ರಿಟೈರ್ಡ್ ಆಗ್ತಾರೆ ಕರೆಕ್ಟ್ ಅಲ್ವಾ ಅವರನ್ನ ಕೇಳಿ ಎಷ್ಟು ಕ್ವಾಲಿಟಿ ಏನ್ ಬಜೆಟ್ ಮತ್ತೆ ಏನ್ ಟೈಮ್ ಲೈನ್ ತಗೋತೀರಿ ಅದ್ರ ನಿರ್ವಹಣೆ ಹೆಂಗ್ ಮಾಡ್ತೀವಿ ಪ್ರತಿಯೊಂದು ಅಥೆಂಟಿಕ್ ಅಂಡ್ ವಿಶುವಲೈಸೇಷನ್ ಡಾಕ್ಯುಮೆಂಟ್ ಅಧಿಕೃತ ಹಾಗೂ ದೃಶ್ಯ ದಾಖಲೆಗಳನ್ನ ಜನಗಳ ಮುಂದೆ ಇಡ್ತೀವಿ ಆಮೇಲೆ ಮತ್ತೆ ಪೋಲಿಂಗ್ ಆಗುತ್ತೆ ಅದು ಕರೆಕ್ಟಾ ಅಂತ ಅದಾದಾಗ ಇದೆಲ್ಲ ನಾವು ಮಾಡ್ತೀವೋ ಇಲ್ವೋ ಅಂತ ನೋಡ್ಕೊಂಡು ಅಕಸ್ಮಾತ್ ನಾವೇನಾದ್ರೂ ಕೇಳ್ದಿರೋ ಓಟ್ ತಗೊಂಡು ಏನಾದ್ರೂ ನಾವು ಡಿಸಿಷನ್ ತಗೊಂಡಿದ್ರೆ ಅದನ್ನು ಜನಕ್ಕೆ ಅಥೆಂಟಿಕ್ ಅಂಡ್ ವಿಶ್ಲೇಷಣ ಡಾಕ್ಯುಮೆಂಟ್ ಇಡ್ತೀವಿ ಅಂತಾನೆ ಹೇಳ್ತಿರೋದು ಪ್ರತಿಯೊಂದು ತೀರ್ಮಾನ ಜನದಾಗಿರ್ಬೇಕು ಜನನೇ ಮತ್ತೆ 6 ತಿಂಗಳಿಗೆ ಒಂದ್ಸಲ ಯುಪಿಪಿನಲ್ಲಿ ಇದ್ ಮಾಡ್ತಾರೆ ಏನೋ ಪೋಲಿಂಗ್ ಮಾಡ್ತಾರೆ ಪೋಲಿಂಗ್ ಮಾಡಿದಾಗ ಅದನ್ನು ಜನನೇ ತೀರ್ಮಾನ ತಗೋಬೇಕು ಇವ್ರು ಕರೆಕ್ಟಾ ಅಥವಾ ಕರೆಕ್ಷನ್ ರಿಜೆಕ್ಷನ್ ಅಂತ ಅಲ್ವಾ ಇದೆಲ್ಲ ಮಾಡ್ತೀವಿ ಅಂತ ಹೇಳಿದಾಗ 10th ಪಾಯಿಂಟ್ ನಾನೊಂದು ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ದೆ ಸಂಬಳ ಮತ್ತು ಭತ್ಯೆ ನೀವೆಲ್ಲ ಕೇಳಿದ್ರಲ್ಲ ಎಷ್ಟು ಕೋಟಿ ಖರ್ಚು ಮಾಡ್ತೀರಾ ಅಂತ ಸರ್ ಸಂಬಳ ಮತ್ತು ಭತ್ಯೆಗೆ ಖರ್ಚು ಮಾಡ್ಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ 40 ಲಕ್ಷ ಎಲೆಕ್ಷನ್ ಕಮಿಟಿ ಕೊಟ್ಟಿದ್ದಾರೆ
2 ಲಕ್ಷ ರೂಪಾಯಿ ಸಂಬಳ ಅಂತ ಟೇಕ್ ಹೋಮ್ ಸರ್ ಎಂಎಲ್ಎಗೆ ಅಂದ್ರೆ ನಿಮಗೆ 3 ವರ್ಷ 4 ತಿಂಗಳು ಕರೆಕ್ಟ್ ಅಲ್ವಾ ಸರ್ 3 ಲಕ್ಷ 4 ತಿಂಗಳು ಸಂಬಳ ನೀವು ಮೊದಲೇ ತಗೊಂಡ್ಬಿಟ್ರೆ ಇನ್ನು ಬರೀ 1 ವರ್ಷ 6 ತಿಂಗಳಲ್ಲಿ ದುಡಿಯಕ್ಕಾಗತ್ತಾ ಒಂದ್ಸಲ ಯೋಚನೆ ಮಾಡಿ ಸೊ ಇದೆಲ್ಲ ಇರೋದು ಬರೀ ಪಾಯಿಂಟ್ಸ್ ಅಷ್ಟೇ ಉಪ್ಪಿಸಾರು ಅಲ್ಲ ಅದಕ್ಕೆ ನಾವು ಯಾರನ್ನು ಉಪ್ಪಿಸಾರನ್ನು ಕ್ಷೇತ್ರಕ್ಕೆ ಬಂದಿಂದನೂ ಕರೆದಿಲ್ಲ ಎಲ್ಲಕಡೆ ಜನಾನೇ ಇಲ್ಲಿ ಸ್ಟಾರ್ ಆಗ್ಬೇಕು ಕರೆಕ್ಟ್ ಅಲ್ವಾ ಅದೇ ನಾವು ಹೇಳ್ತಾ ಇರೋದು ಅರ್ಥ ಆಗಿಲ್ಲ ನೋಡಿ ಸರ್ ಥ್ಯಾಂಕ್ ಯು ಕೊಡಿ ಕೊಡಿ ಸರ್ ಓಕೆ ಅಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಅವರೇ